ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಹಳ್ಳಿ ಮನೆ ಮದ್ದು ಚಾನಲ್. ತುಂಬ ಜನ ಬೆಳಿಗ್ಗೆ ಎದ್ದ ತಕ್ಷಣ ವಿಪರೀತವಾಗಿ ಸೀನುವವರಿದ್ದಾರೆ. ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಅಕ್ಷಿ ಮಾಡಿ ಮಾಡಿ ಕಣ್ಣಲ್ಲಿ ನೀರು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಮೂಗು ಸೋರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಜೊತೆಗೆ ಎದೆ ನೋವು ಆಗುತ್ತೆ, ಕೊನೆಗೆ ಹೊಟ್ಟೆ ನೋವು ಸಹ ಸ್ಟಾರ್ಟ್ ಆಗುತ್ತೆ. ಪ್ರತಿನಿತ್ಯ ಎದ್ದ ನಂತರ ಈ ಅಕ್ಷಿ ಸ್ಟಾರ್ಟ್ ಆಗುವವರು ಈ ಮನೆ ಮದ್ದನ್ನು ಮಾಡಿ ಖಂಡಿತವಾಗಿ ನಿಮ್ಮ ಈ ಸಮಸ್ಯೆ ಕಂಪ್ಲೀಟಾಗಿ ಗುಣ ಆಗುತ್ತೆ. ಇದು ಕೆಲವರಿಗೆ ಸೀಸನಲ್ ಆಗಿ ಆಗುತ್ತೆ. ಅಂದರೆ ಚಳಿಗಾಲದಲ್ಲಿ ಮಾತ್ರ ಆಗುತ್ತೆ, ಇಲ್ಲದಿದ್ದರೆ ಮಳೆಗಾಲದಲ್ಲಿ ಮಾತ್ರ ಬೆಳಿಗ್ಗೆ ಎದ್ದ ತಕ್ಷಣ ಒಂದು 10-15 ಸಲ ಅಕ್ಷಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಕೆಲವರಿಗೆ ವರ್ಷ ಪೂರ್ತಿ ಇರುತ್ತೆ. ಪ್ರತಿನಿತ್ಯ ಎದ್ದ ನಂತರ ಅವರು ಒಂದು 10-15 ಸಲ ಆದರೂ ವಿಪರೀತವಾಗಿ ಅಕ್ಷಿ ಮಾಡುವವರು ಸಹ ಇದ್ದಾರೆ. ಇದಕ್ಕೆ ಒಂದು ಬೆಸ್ಟ್ ಮನೆ ಮದ್ದಿದೆ. ಆ ಮನೆ ಮದ್ದು ಜೊತೆಗೆ ನೀವು ಈ ವಿಟಮಿನ್ ಸಿ ಇರುವಂತಹ ಫ್ರೂಟ್ಸ್ ಜಾಸ್ತಿಯಾಗಿ ತಿನ್ನಬೇಕು. ಜೊತೆಗೆ ಜಿಂಜರ್ ಕಷಾಯ ಮಾಡಿ ಕುಡಿಬೇಕು. ಅಂದರೆ ಶುಂಠಿ ಕಷಾಯ ಮಾಡಿ ಕುಡಿಬೋದು. ಶುಂಠಿ ಕಷಾಯ ಮಾಡಲಿಕ್ಕೆ ಜಾಸ್ತಿ ಕಷ್ಟ ಏನಿಲ್ಲ. 1-2 ಗ್ಲಾಸ್ ನೀರು ತಗೊಳ್ಳಿ. 1-2 ಇಂಚಿನಷ್ಟು ಶುಂಠಿಯನ್ನು ಚೆನ್ನಾಗಿ ಜಜ್ಜಿ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ ಶೋಧಿಸಿ ಕುಡೀರಿ. ಈ ರೀತಿ ಮಾಡೋದ್ರಿಂದ ಸಹ ಈ ಎಲರ್ಜಿ ಕಡಿಮೆ ಆಗ್ತಾ ಬರುತ್ತೆ. ಜೊತೆಗೆ ಇದಕ್ಕೊಂದು ಬೆಸ್ಟ್ ಮನೆ ಮದ್ದಿದೆ ಅಂತ ಹೇಳಿದಲ್ಲ, ಅದೇನೆಂದರೆ ಒಂದು 5-6 ಅಥವಾ 6-7 ಈ ತುಂಬ ಎಲೆಯನ್ನು ತಗೊಳ್ಳಿ. ಅದನ್ನು ಚೆನ್ನಾಗಿ ಸ್ವಚ್ಛ ಮಾಡಿ ಅದನ್ನು ಚೆನ್ನಾಗಿ ಜಜ್ಜಿ ರಸ ತೆಗೀರಿ. ಇದರ 2 ಹನಿ ರಸ ಮೂಗಿಗೆ ಹಾಕಬೇಕು. ಮೂಗಿಗೆ ಹಾಕೋಕ್ಕಿಂತ ಮುಂಚೆ ಅದನ್ನು ಚೆನ್ನಾಗಿ ಶೋಧಿಸಿ, ಅದರಲ್ಲಿ ಚಿಕ್ಕ ಚಿಕ್ಕ ಕಣ ಏನಿರಬಾರ್ದು. ಚೆನ್ನಾಗಿ ಶೋಧಿಸಿದ ನಂತರ ಇದನ್ನು ಮೂಗಿಗೆ 2 ಹನಿ ಹಾಕಿ. ಈ ರೀತಿ ಪ್ರತಿನಿತ್ಯ ಮಾಡಬೇಕು. ಇದನ್ನು ಬೆಳಿಗ್ಗೆ ಮಾಡಿ, ಮಧ್ಯಾಹ್ನ ಮಾಡಿ ಅಥವಾ ಸಂಜೆ ಮಾಡಿ ಅಂತ ನಾನು ಹೇಳೋದಿಲ್ಲ. ನಿಮಗೆ ಯಾವಾಗ ಆಗುತ್ತೋ ಆಗ ನೀವು ಇದನ್ನು ಮಾಡಿ. ಆದರೆ ಪ್ರತಿನಿತ್ಯ ಮಾಡಬೇಕು. 1 ತಿಂಗಳಾದರೂ ಮಾಡಲೇಬೇಕು. ಯಾಕಂದರೆ ಇತ್ತೀಚೆಗಷ್ಟೇ ಈ ಅಲರ್ಜಿ ಸ್ಟಾರ್ಟ್ ಆದವರು 1 ವಾರ ಮಾಡಿದರೂ ಸಾಕು, ಅವರ ಈ ಪ್ರಾಬ್ಲಮ್ ಕಡಿಮೆ ಆಗುತ್ತೆ. ಆದರೆ ತುಂಬ ವರ್ಷದಿಂದ ಈ ಸಮಸ್ಯೆ ಇದ್ದವರು ಅಟ್ಲೀಸ್ಟ್ 1 ತಿಂಗಳಾದರೂ ಮಾಡಲೇಬೇಕಾಗುತ್ತೆ. ಈ ರೀತಿ ತುಂಬೆ ರಸವನ್ನು ಜಜ್ಜಿ ರಸ ತೆಗೆದು 2 ಹನಿ ಮೂಗಿಗೆ ಬಿಡೋದ್ರಿಂದ ಎಲರ್ಜಿಯಿಂದಾಗಿ ಬೆಳಿಗ್ಗೆ ಬರುವ ಸೀನು ನಿಲ್ಲುತ್ತೆ. ಜೊತೆಗೆ ತುಂಬ ಮೂಗು ಸೋರುವವರಿದ್ದರೆ ಆ ಸಮಸ್ಯೆ ಸಹ ನಿಲ್ಲುತ್ತೆ. ಮತ್ತು ದುರ್ಮಾಂಸ ಸಮಸ್ಯೆ ಸಹ ಕಡಿಮೆ ಆಗುತ್ತೆ. ಅಂದರೆ ಈ ಮೂಗಿನಲ್ಲಿ ಮಾಂಸ ಬರುತ್ತೆ. ತುಂಬ ಜನರಿಗೆ ಉಸಿರಾಡಲಿಕ್ಕೆ ತುಂಬ ಕಷ್ಟಪಡ್ತಾ ಇರ್ತಾರೆ. ಅಂಥವರ ಸಮಸ್ಯೆ ಸಹ ಗುಣ ಆಗುತ್ತೆ. ನಿಮಗೆ ಈ ಮನೆ ಮದ್ದು ಮಾಡುವಾಗ ನಿಮಗೆ ಧೈರ್ಯ ಸಹ ಇರಬೇಕು. ಯಾಕಂದರೆ ಕೆಲವರು ತುಂಬ ಹೆದರ್ತಾರೆ ಮೂಗಿಗೆ ಏನಾದರೂ ಹಾಕೋದಂದರೆ. ನಾನು ಜಸ್ಟ್ 2 ಹನಿ ಅಷ್ಟೇ ಬಿಡಲಿಕ್ಕೆ ಹೇಳೋದು, ಇನ್ನು ತುಂಬ ಹಾಕೋದಲ್ಲ. ಯಾಕಂದರೆ ಜಾಸ್ತಿ ಹಾಕಿದರೆ ಕಂಪ್ಲೀಟಾಗಿ ಬರುತ್ತೆ, ಗಂಟಲಲ್ಲಿ ಬರುತ್ತೆ, ಸಮಸ್ಯೆ ಏನಿಲ್ಲ. ಆದರೆ ಅದು ಒಂಥರ ಫೀಲ್ ಆಗುತ್ತೆ. ಅದಕ್ಕೋಸ್ಕರ ಜಸ್ಟ್ 2 ಹನಿ ಸಾಕು. ಓಕೆ, ಥ್ಯಾಂಕ್ ಯು ಫ್ರೆಂಡ್ಸ್. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಮತ್ತೊಂದು ವಿಷಯ, ಇಲ್ಲೇ ತನಕ ಚಾನಲ್ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.